ನಾವಿವತ್ತು ಶಂಭೂರಿನ ಶ್ರೀ ಶಿರಡಿ ದಕ್ಷಿಣದ ಶಿರಡಿ ಸಾಯಿಬಾಬಾ ಮಂದಿರಕ್ಕೆ ಹೋಗಿ ಬಂದದ್ದು. ಇವತ್ತು ಗುರುಪೂರ್ಣಿಮೆ ದಿವಸದ ಪ್ರಯುಕ್ತ ಅಲ್ಲಿ ಭಜನೆ, ಕೆಲವು ಕಾರ್ಯಕ್ರಮ ಎಲ್ಲ ಇತ್ತು, ಪೂಜೆ ಎಲ್ಲ ಇತ್ತು. ಸೊ ಹಾಗೆ ಅಲ್ಲಿ ಹೋಗಿ ಬಂದದ್ದು. ತುಂಬ ಟೈಮಿಂದ ಹೋಗಬೇಕು ಅಂದ್ಕೊಂಡಿದ್ದೆ. ಇವತ್ತು ಹೋಗಿದ್ದೆ. ತುಂಬ ಒಳ್ಳೆಯ ಪ್ಲೇಸ್ ಆಯಿತಾ. ಭಾರಿ ಎತ್ತರದಲ್ಲಿರೋದು, ಊರೆಲ್ಲ ಕಾಣ್ತದೆ. ಈ ಡ್ಯಾಮೆಲ್ಲ ಅಲ್ಲಿಗೆ ಕಾಣ್ತದೆ, ಚೆಂದ ಕಾಣ್ತದೆ. ಈಗ ಡ್ಯಾಮ್ ಹತ್ರ ಬಂದಿದ್ದೇವೆ. ಡ್ಯಾಮಲ್ಲಿ ಮೇಲಿರೋದು ನಾವಿಲ್ಲಿ ಸ್ವಲ್ಪ, ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಉಂಟು, ಅದರ ಹತ್ರ ಬಂದದ್ದು. ಸೊ ನೀವೆಲ್ಲ ಈಗ ಬರ್ಬೋದು, ಯಾಕಂದರೆ ಈಗ ಮಾನಿಯಿಂದ ಪಾಣೆಮಂಗ್ಳೂರಿಗೆ ಹೋಗೋ ರೂಟು ಎಲ್ಲ ಸ್ವಲ್ಪ ಕೆಲಸ ನಡೀತಿದೆ, ಕಷ್ಟ ಇದೆ ಅಲ್ವಾ. ಸೊ ದಾಸಕೋಡಿಯಲ್ಲಿ ಬರುವಾಗ ರೈಟ್ ತಗೊಂಡ್ರೆ ಈ ರೂಟಲ್ಲಿ ಬರ್ಬೋದು. ಈ ರೂಟಲ್ಲಿ ಬಂದರೆ ನಿಮಗೆ ದಾರಿ ಮಧ್ಯದಲ್ಲಿ ಸಿಗ್ತದೆ ಶಿರಡಿ ಸಾಯಿ ಮಂದಿರ ಅಂತ. ಸೊ ಅಲ್ಲಿಗೆ ಒಮ್ಮೆ ಭೇಟಿ ಕೊಡಿ. ಒಂದು ಒಳ್ಳೆಯ ಜಾಗ. ಈ ಕಾರ್ಯಕ್ರಮ ಎಲ್ಲ ಇದ್ದಾಗ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಅಲ್ಲಿನ ಹುಡುಗರೆಲ್ಲ ತುಂಬ ಒಳ್ಳೆ ಕೆಲಸ ಮಾಡ್ತಾರೆ. ಒಂದೊಳ್ಳೆ ಜಾಗ ಕೂಡ, ಒಮ್ಮೆ ಭೇಟಿ ಕೊಡಿ. ಈಗ ಹೇಗೂ ಈ ರೂಟಲ್ಲೇ ಹೋಗೋದು. ಮ್ಯಾಕ್ಸಿಮಮ್ ಜನ ಎಲ್ಲ ಕಾರು, ಬೈಕ್ ಅವರೆಲ್ಲ ಮೈನ್ ರೋಡಲ್ಲಿ ಹೋಗಲ್ಲ, ಕೆಲಸ ನಡೀತಿದೆ ಅಂತ ಇದೇ ರೂಟಲ್ಲಿ ಹೋಗ್ತಾರೆ. ಸೊ ನೀವು ಈ ರೂಟಲ್ಲಿ ಒಮ್ಮೆ ಹೋದಾಗ ಒಂದು ಸಲ ಭೇಟಿ ಕೊಡಿ, ತುಂಬ ಚೆಂದ ಇದೆ. ಮಧ್ಯಾಹ್ನ ಊಟ ಇದೆ. ಇವತ್ತು ಊಟ ಇತ್ತು, ಡೈಲಿ ಇದೆಯಲ್ಲೂ ಅಂತ ಗೊತ್ತಿಲ್ಲ. ಇವತ್ತು ಊಟ ಇತ್ತು, ಚೆಂದ ಇತ್ತು ಊಟ. ಸೊ ನಾನು ನನ್ನ ಫ್ರೆಂಡ್ ಇಬ್ಬರು ಸೇರಿ ಬಂದದ್ದು. ತುಂಬ ಒಳ್ಳೆಯ ಕಾರ್ಯಕ್ರಮ, ಒಂದೊಳ್ಳೆ ಜಾಗ ಕೂಡ. ಒಂದು ಸಲ ಭೇಟಿ ಕೊಡಿ, ಮನಸ್ಸಿಗೆ ಒಂಥರ ಖುಷಿ ಆಗ್ತದೆ ಅಲ್ಲಿಗೆ ಹೋದರೆ. ಸೊ ಅಲ್ಲಿಂದ ನಾವು ಇಲ್ಲಿ ಷಣ್ಮುಖ ದೇವಸ್ಥಾನ ಇದೆ ನೋಡಿ, ಇಲ್ಲಿಗೆ ಬಂದದ್ದು. ಇಲ್ಲಿಗೆ ಬಂದು ಅದರ ಹಿಂದೆ ದೊಡ್ಡ ನದಿ, ಇದು ನೇತ್ರಾವತಿ ನದಿ. ಅಲ್ಲಿ ಮೇಲೆ ಡ್ಯಾಮ್ ಇದೆ, ಅಲ್ಲಿಗೆ ಬಿಡೋದಿಲ್ಲ ಈಗ. ಸೊ ಹಾಗೆ ಒಂದು ಸರಿ ಭೇಟಿ ಕೊಡಿ, ಚೆಂದ ಇದೆ, ಒಳ್ಳೆ ಪ್ಲೇಸ್. ಹೇಗೂ ಈಗ ಮಳೆಗಾಲಕ್ಕೆ ರಜಾ ಕೂಡ ಇದೆ ಅಲ್ವಾ, ನೀವೊಂದು ಸರಿ ಭೇಟಿ ಕೊಟ್ಟರು ಒಳ್ಳೆಯದು. ಟ್ರೈ ಮಾಡಿ. ಶಂಭೂರು ಶ್ರೀ ಷಣ್ಮುಖ ದೇವಸ್ಥಾನದ ಹತ್ರ ಬಂದಿದ್ದೇವೆ ನೋಡಿ. ಇದೇ ದೇವಸ್ಥಾನ ಅಂತ ಕಾಣ್ತದೆ. ಹೌದು, ಇದೇ ದೇವಸ್ಥಾನ. ಇಲ್ಲಿ ನಿಲ್ಲಿಸು ಗಾಡಿ. ಹೋಗುವ, ಕೆಳಗೆಲ್ದು ಹೋಗುವ. ಸೊ ಇಲ್ಲಿ ತಲುಪಿದ್ದೇವೆ ನೋಡಿ, ಶಂಭೂರು ಶ್ರೀ ಷಣ್ಮುಖ ಸುಬ್ರಹ್ಮಣ್ಯ ದೇವಸ್ಥಾನ. ನೀರು ನೋಡಿ ಯಾವ ಥರ, ನೆನ್ನೆ ಮೊನ್ನೆಯಿಂದ ಭಯಂಕರ ಮಳೆ ಮಾರೆ. ಇಲ್ಲಿ ತುಂಬ ನೀರು ಬಂದಿದೆ. ಶ್ರೀ ಷಣ್ಮುಖ ಸುಬ್ರಹ್ಮಣ್ಯ ದೇವಸ್ಥಾನ ಶಂಭೂರು. ದೇವಸ್ಥಾನ ಕ್ಲೋಸ್ ಇದೆ ಮಧ್ಯಾಹ್ನದ ಹೊತ್ತಲ್ವ. ನೀರು ನೋಡಿ ಹೆವಿ ಇದೆ. ಇಲ್ಲಿ ನೋಡಿ ಡ್ಯಾಮ್. ನಾನು ಅಲ್ಲಿ ಸಾಯಿ ಮಂದಿರದಿಂದ ಡ್ಯಾಮ್ ತೋರಿಸಿದೆಲ್ಲ, ಅದು ಇಲ್ಲೇ ಇರೋದು. ಅಲ್ಲಿ